ಅತ್ಯಂತ ಪ್ರಿಯಳು ಎಂದು ಸಕಲ ಲೋಕದಲ್ಲಿ ಮೆರೆದೆ ಚಿಕ್ಕಂದಿ ನಿಂತ ಬಲ್ಲೆ ನಿನ್ನ ಬಾಯ ಮಾತನು ನಿನ್ನ ಮನೆಯ ಮಾನಭಂಗದಲ್ಲಿ ಹೋದಕ್ಕಿಂತ ಅರಣ್ಯವಾಸ ಲೇಸು ಎಂದಳು. ಪಟ್ಟಣಕ್ಕೆ ಹೋದರೆ ಲೆಕ್ಕಿಸರು ಅವರು ಎನ್ನ ಬಿಟ್ಟೆನೋ ಪ್ರಾಣ ನಿನ್ನ ಪಾದದೆಡೆಯಲೇ. ಡೊಂಕು ಮಾತುಗಳ ಕೇಳಿ ಕಂತುಪಿತನಪ್ಪಿದ ಪಿಂಕದ ಭಾಮೆ ನಿನಗೆ ಮುನಿಸು ಯಾತಕೆ. ಚುಂಬನವನೇ ಕೊಟ್ಟನು ಬಿಂಬಾದರನು ಮಡದಿಗೆ ನಂದನಾವನದ ತರುವ ತೆಗೆದುಕೊಂಡರು. ಬೇಡ ಬೇಡೆಂದು ವನ ಪಾಲಕರು ತರುವನು ಮಾನವರು ಒಯ್ದುರೆಂದು ಪೌಲೋಮಿ ಹೇಳೋರು. ರೋಷದಿಂದ ಕೇಶ ಕೆದರಿ ಪಾಕಶಾಸನ ಮಡದಿ ವಸುಧೆ ಮೇಲೆ ಸುರತರು ಉಂಟೆ ಎಂದಳು. ಬಂಧಿಸಿ ಕರೆದು ತಂದು ಚಂದದಿಂದ ಪೂಜೆ ಕೊಂಡು ಉಂಡು ನಿನ್ನ ಮನೆಯ ಗೊಂಡ ಸತನವೆಲ್ಲಿ. ಹೆಂಡತಿಯ ನುಡಿಯ ಕೇಳಿ ಕಂಗೆಡುತ್ತ ಎದ್ದನು ಕಂಗಳಲ್ಲಿ ಕೆಂಡ ಉದುರುವಂತೆ ತೋರಿದ. ಗಗನದ ಬೇರಿ ಬಡಿಯೇ ಒದಗಿ ದಿಕ್ಕು ಪಾಲಕರು ಗಗನದ ಕಲೆಬೆ ತೋರಿದನು ಮಡದಿಗೆ. ಎದಿಯ ಹಿಡಿಯಲಾರನೆ ಒದಗವು ಬಾಣಗಳು ಮಡದಿ ಹಾಗೆ ಮಾಡಲೇ ಧೈರ್ಯ ಸಾಲದು. ಮುಗುಳು ನಗೆ ನಗುತ್ತಲೇ ತೆಗೆದಳೆ ಬಾಣವನ್ನು ಧನಾಧಿಪತಿಯ ಹೊಡೆದು ಓಡಿಸಿದಳು. ಶೂಲಪಾಣಿ ರುದ್ರನು ಯುದ್ಧಕ್ಕೆ ಬಂದನು ಚಕ್ರಪಾಣಿ ಅವನ ಕೈಯ ಸ್ತೋತ್ರಗೊಂಡನು. ವಾಹನಕ್ಕೆ ಬಾಣ ಹಾಕಿ ಆಯುಧವು ಕೆಳಗೆ ಬೀಳೆ ಪಾದಚಾರಿಯಾಗಿ ಇಂದ್ರ ಕಡೆಗೆ ನಿಂತನು. ಗರ್ವದಿಂದ ಮಾತನಾಡಿ ಭಾವನವರೇ ಬಂದಿರಿ ವದನ ಕೆಳಗೆ ಮಾಡಿದರೆ ಮಡದಿ ನಗುವಳು. ತರುವ ತೆಗೆದುಕೊಳ್ಳದೆ ತಿರುಗಿ ಊರಿಗೆ ಹೋದರೆ ನಿಮ್ಮ ಮಡದಿ ನಿಮ್ಮ ಕೈಲಿ ಮಾತನಾಡಳು. ಬಾಲಕರ ಮಾತುಗಳ ತಾಯಿ ಪಾಟಿ ಮಾಡುವೋಳೆ ಕರುವು ಗುಮ್ಮೆ ಮೊಲೆಯ ಉಂಡು ನಗುತ್ತಲಿ ಹೋದು. ಸ್ತ್ರೀ ಪುರುಷರಿಬ್ಬರ ಪ್ರೀತಿಯಿಂದ ಸ್ತೋತ್ರಕೊಂಡು ಮಾತೆಯ ಚರಣ ಕೆರಗಿ ಚರಳಿ ಹೋದನು. ಪಂಚವರ್ಣದ ಹಕ್ಕಿ ಮೇಲೆ ಮಿಂಚಿ ಮೇಘ ಹೊಳೆದಂತೆ ಸಂಪನ್ನೆ ಕೂಡಿಕೊಂಡು ದ್ವಾರಾವತಿಗೆ ಬಂದನು. ಕೆಂಚಕ್ಕಿ ಕಳಶವೋ ಸಂಪಿಗೆ ಮಾಲಿಕೆಯಿಂದ ಚಂಚಲಾಕ್ಷಿ ವೈಕುಂಠಪತಿಯ ಎದುರುಕೊಂಡರು. ಕನಕ ಭಂಡಾರದ ರಸ ಹೊಕ್ಕನೆ ಪಟ್ಟಣವನ್ನು ಅನುಕೂಲ ವನಿತೆಯರ ಮನೆ ಮನೆಗೆ ಬಂದನು. 11 ಮಕ್ಕಳ ಒಬ್ಬೊಬ್ಬ ಕನ್ನಿಗಿಂದ ಪಿತ್ರರ ಪಡೆದನೆ ಕೃಷ್ಣರಾಯನು. ಸತ್ಯಭಾಮೆ ಮನೆಯ ಮುಂದೆ ತರುವ ತಂದು ನಿಂದಿರಿಸಿ ಸುಧರ್ಮವೆಂಬ ಸಭೆಯೊಳಗೆ ಬಂದು ಕುಳಿತನು. ಹಂಸವಾಹನಗೆ ಹಂಸಡಿಬಿಗ ಹೇಳಿ ಕಳುಹಿದರು ಅಶ್ವಮೇಧ ಯಜ್ಞ ಕರ್ಮಣ ಹೇರಿ ಕಳುಹಿಸು. ಕುಸುಮನಾಭ ಹರುಷದಿಂದ ಅಸುರ ಹೇಳಿ ಕಳುಹಿದ ನಿನ್ನ ಅಸುವ ತೆಗೆದು ಕಪ್ಪವನ್ನು ಕೊಡುವೆನೆಂದನು. ಅಂದಣದೊಳಗೆ ಇಂದು ಮುಖಿಯರ ಕೂಡಿಕೊಂಡು ತಂದೆ ಮಾತು ಕೇಳಿದವನ ಕ್ಷೇತ್ರಕ್ಕೆ ಬಂದರು. ವಶಿಷ್ಠ ವಿಶ್ವಾಮಿತ್ರ ಜಮದಗ್ನಿ ಪರಾಶರಗಳು ಭೃಗುಭಾರದ್ವಾಜ ಅಂಗೀರಸ ನಾರದ ಗೌತಮಾಗಸ್ತ್ಯ ಸೋಮಂತು ಅತ್ರಿ ಕಶ್ಯಪ ಯಜ್ಞ ಕೌಶಲ್ಯ ಸುತ ಕಾವ್ಯ ಬಂದರು. ಪಂಚ ಪಾಂಡವರು ಕುಂತಿ ಕೃಷ್ಣಯ್ಯ ಕೂಡಿಕೊಂಡು ಕೃಷ್ಣ ಅದ್ಭುತ ಮಹಿಮೆ ನೋಡ ಬಂದರು. ಧರ್ಮರಾಯನ ಕಂಡು ದೇವ ಮಾತನಾಡಿದ ಕ್ಷೇಮವೇ ರಾಯನೆಂದು ಕೇಳುತ್ತಿದ್ದನು. ದೇವನ ಮಾತಿಗೆ ರಾಯ ಮಾತನಾಡಿದ ನಿಮ್ಮ ನಾಮ ಬಲವು ಮಾಂಗಲ್ಯ ಕ್ಷೇಮವೋ. ಕೃಷ್ಣ ಪತ್ನೇರ ಕುರಿತು ಕೃಷ್ಣೆ ಮಾತನಾಡಿದಾಳು ಅಚ್ಯುತ ನಿಮ್ಮ ತಂದ ಕ್ರಮವ ಹೇಳಿರೆಂದಳು. ಭೀಷ್ಮೆ ಹೇಳುತ್ತಿದ್ದಳು ಭೂಪಾಲರು ನೆರೆದು ಶಿಶುಪಾಲಗೆ ಎನ್ನನು ನೇಮಿಸಿದರು. ಸತ್ರಾಜಿತನ ಸಂಶಯವನ್ನು ಸತ್ಯಭಾಮೆ ಹೇಳಿದಳು. ಪಶ್ಚಾತ್ತಾಪದಿಂದ ಎನ್ನ ಕೊಟ್ಟ ಕೃಷ್ಣಗೆ ಲಕ್ಷಣವಂತಿ ಹೇಳಿದಳು. ರಕ್ಷೆ ಏಳನೆ ಇಟ್ಟು
ಕೊಟ್ಟು ಲಕ್ಷ್ಮೀಪತಿ ತಂದ ತನ್ನ ಪಾದ ಸೇವೆಗೆ. ಭದ್ರವಂತಿ ಹೇಳಿದಳು ನಮ್ಮ ಅಗ್ರಜರೈವರು, ಗುಣಸಮುದ್ರ ಕೃಷ್ಣಗೆ ಎನ್ನ ಕೊಟ್ಟು ಕರವ ಮುಗಿದರು. ಮಿತ್ರವಂತಿ ಹೇಳಿದಳು ಕೃಷ್ಣಗೆ, ಅತ್ತೆ ಮಗಳು ನಾನು, ನಮ್ಮಪ್ಪ ಕರೆದು ಎನ್ನ ಕೊಟ್ಟು ಕರವ ಮುಗಿದನು. ಕಾಳಿಂದಿ ಹೇಳುತ್ತಿದ್ದಳು ಯಮುನೆಯ ತೀರದಲ್ಲಿ, ನರನು ನೋಡಿ ಬಂದು ಹೇಳೆ ಮದುವೆಯಾದನು. ನಮ್ಮ ತಂದ ಕ್ರಮವ ಸಂಭ್ರಮದಿಂದ ಹೇಳಿದೆವು, ಅತ್ತಿಗೆ ನಿಮ್ಮ ತಂದ ಕ್ರಮವ ಹೇಳಿರೆಂದಳು. ಉಕ್ಕೋ ಎಣ್ಣೆಯೊಳಗೆ ಮೀನ ನೋಡಿ ಪಾರ್ಥ ಬಾಣ ಎಸದ, ಗಕ್ಕನೆ ಮಾಲೆ ಅವನ ಕೊರಳಿಗೆ ಹಾಕಿದ. ಕಾಸಿದೆಣ್ಣೆಯೊಳಗೆ ಮೀನ ನೋಡಿ ಪಾರ್ಥ ಬಾಣ ಎಸದ, ಮಾಲೆ ಅವನ ಕೊರಳಿಗೆ ಹಾಕಿ ನಗುತ್ತ ನಿಂತನೋ. ನಿಮ್ಮ ತಂದ ಕ್ರಮವ ಹೆಮ್ಮೆಯಿಂದ ಹೇಳಿದಿರಿ, ಧನ್ಯ ದ್ರೌಪದಿಯ ನುಡಿಯ ಕೇಳಿರೆಂದನು. ಮಾನ್ಯದೊಳಗೆ ಸಂಶಯವಿಲ್ಲ, ವನದೊಳಗೆ ಅಹಂಕಾರವಿಲ್ಲ, ಧರ್ಮ ನರಸಿ ನುಡಿದ ನುಡಿಯ ಹೇಳಿರೆಂದನು. ವಸುದೇವ ಯಜ್ಞ ಕರ್ಮವ ಮಾಡಿ ದ್ರವ್ಯ ಬ್ರಾಹ್ಮಣರಿಗೆ ಕೊಟ್ಟು, ತ್ರಿರೂಪ ಕಂಡು ತ್ರಿಲೋಕ್ಯ ತ್ರಿಧಾಪ ಕಳೆದನು. ಮಹತ್ತತ್ವ ಅಹಂಕಾರ ವೈಕಾರಿಕ ಮನದ ಬುದ್ಧಿ ಮಹಾಭೂತಗಳ ನಿರ್ಮಾಣ ಮಾಡಿಸಿ, ಅವ್ಯಕ್ತ ತತ್ವಗಳಲ್ಲಿ ವ್ಯಾಪಕನೆ ನೀನು, ಪರಿಪೂರ್ಣ ಸ್ವಪ್ನ ಸುಶುದ್ಧಿ ಜಾಗೃತಿ ಪ್ರೇರಕ. ನಿಗಮಾಗಮಗಳಿಂದ ಬುಧರು ನಿನ್ನ ಸ್ತುತಿಸಲು, ರಮ ಬ್ರಹ್ಮಾದಿಗಳ ಒಡೆಯನಲ್ಲವೇ. ಮಗನೆಂಬ ಜ್ಞಾನ ತೊರೆದು ಪರಮ ಪುರುಷನೆಂದು ತಿಳಿದು ವಸುದೇವ ಹರುಷದಿಂದ ಸ್ತೋತ್ರ ಮಾಡಿದ. ಮಂದರಾಯರನೆಲ್ಲ ಇಂದಿರೇಶ ಮನ್ನಿಸಿ ಅವರವರಿಗೆ ಬಹುಮಾನ ಕೊಟ್ಟು ಪುರಕ್ಕೆ ಕಳುಹಿದ. ಬಂದ ಮುನಿಗಳನ್ನೆಲ್ಲ ಇಂದಿರೇಶ ಮನ್ನಿಸಿ ಅವರವರಿಗೆ ಬಹುಮಾನ ಕೊಟ್ಟು ಪುರಕ್ಕೆ ಕಳುಹಿದ. ಬಂದ ಗಂಧರ್ವರನೆಲ್ಲ ಇಂದಿರೇಶ ಮನ್ನಿಸಿ ಅವರವರಿಗೆ ಬಹುಮಾನ ಕೊಟ್ಟು ಪುರಕ್ಕೆ ಕಳುಹಿದ. ಗೋಕುಲದ ನಾರಿಯರ ಕೃಷ್ಣ ಲೋಕದಲ್ಲಿ ಕಂಡು ಏಕಾಂತದಲ್ಲಿ ಹೋಗಿ ಅವರ ಮಾತನಾಡಿದ. ಅಮ್ಮಮ್ಮ ಹೆಣ್ಣ ಮಾಯ ಗಾಯಕತನವು ತಿಳಿಯದು, ನಿಮ್ಮಣ್ಣನ ವಂಚಿಸಿ ನನಗೆ ವಾಲೆ ಬರಿವರೆ. ದೇಶಕರ ಮಗಳು ನೀನು, ದೇಶ ನಮಗಿಲ್ಲವು, ಪರದೇಶಿ ಕೈಯ ಹಿಡಿವರೆ ಹೋಗು ಎಂದನು. ರಾಯರ ಮಗಳು ನೀನು, ರಾಯರನ್ನೇ ಬಿಟ್ಟು ಆವು ಕಾವ ಗೋವಳಗೆ ವಾಲೆ ಬರಿವರೆ. ಆಲದ ಹಣ್ಣುಗಳ ಮೆದ್ದು ನೀರೊಳಗೆ ಮನೆಯ ಮಾಡಿ, ಅರಣ್ಯವಾಸಿ ಗೂಡೆ ಸವಿದೂಟವೇ. ಅಂಗನೇರು ತಾಯಿ ತಂದೆ ಭೂಮಂಡಲ ಪಂಡಿತರೊಳಗೆ ಮುಂದಲ್ಲಿ ಹರಿಯದ ಕೊಂಡುಕೊಳ್ಳೆ ಬುದ್ಧಿಯ. ಗಂಡನ ನುಡಿಯ ಕೇಳಿ ಚೆಂಡನೆ ಬೆರಗಾಗಿ, ಕಂಗಳ ಜಲವು ತುಂಬಿ ಕುಂಬಿನಿಯ ಮೇಲೆ ಬಿದ್ದಳು. ಕಮಲ ಮುಖವು ಬಾಡಿತು, ಸ್ತನಗಳು ಕುಂದಿದವೋ, ಚಕ್ರಧರನು ಮುತ್ತಿನ ಮುಡಿಯ ಬಿಗಿದು ಕಟ್ಟಿದ. ಇಷ್ಟು ಸುಕುಮಾರಿ ಎಂದು ಒಂದಿಷ್ಟು ತಿಳಿಯಲಿಲ್ಲ, ವಿನಯದಿಂದ ಸರಸವಾಡಿದರೆ ಬಳಲಿ ಮೂರ್ಛೆಗೈವರೆ. ಚಿಕ್ಕಂದಿನಿಂದ ಅಭಿಮಾನಿ ಕಣ್ಣೆತ್ತಿ ನೋಡಳೊಬ್ಬರ, ಒತ್ತಿ ಮಾತ ತಾಳಲಾರಳೆಂದು ಧಾತ್ರಿ ನುಡಿದಳು. ಸುಮ್ಮನೆ ಬಂದು ಮಾತಾಡಿದರೆ ಗಮ್ಮನೆ ಮುನಿವರೆ, ಚಿನ್ನದೆ ಕೊಂಬೆ ಬಣ್ಣದ ಕನಿಯ ಬಾರೆ ಎಂದನು. ನುಗುಳು ನಗೆ ನಗುತ್ತಲೇ ಕಮಲಮುಖಿ ಎದ್ದು ಬಂದು ಶ್ರೀಧರನ ತೊಡೆಯ ಮೇಲೆ ಬಂದು ಕುಳಿತಳು. ಪ್ರಚಂಡ ಪರಾಕ್ರಮಗಳಿಂದ ಪಂಡಿತರ ಭೀತಿ ಉಂಟೆ, ಕಂಡುಕೊಂಡೆ ನಿಮ್ಮ ಪದಾಂಬುಜದ ನಿಜ ಸೇವೆಯ. ದೇಶಕರ ಮಗಳು ಎಂದು ಆದಿದೇವ ನುಡಿದಿರೇ, ಪರವರಿಗೆ ಪರದೇಶಿ ಪರಮಾತ್ಮನಲ್ಲವೇ. ರಾಯರ ಮಗಳು ಎಂದು ಆದಿದೇವ ನುಡಿದಿರೆ, ಸರ್ವರಾಯರುಗಳು ನಿಮ್ಮ ಹೃದಯದಲ್ಲಿ ಹೋರು.
ಶ್ರೀವತ್ಸಧರನ ಶ್ರೀದೇವಿ ಸ್ತೋತ್ರವನ್ನೇ ಮಾಡಿ ಅನುರಾಗದಿಂದ ಲಾವಾಗ ಬಳಿಯಲ್ಲಿ ಹೋಳು ಪಂಕಜಾಕ್ಷನ ಚರಿತ್ರೆಯ ಅಂಗಜಾತ ನೋಡ ಬಂದ ಅನೇಕ ಸ್ತ್ರೀಯರನ್ನೇ ಸಂತೈಸುವನೆಂದು ಒಂದು ಮಂದಿರಕ್ಕೆ ಬರಲು ಗಂಧ ಪರಿಮಳವ ಪೂಸಿ ಮಂದಾರ ಮಾಲೆ ಕೊರಳಿ ಹಾಕಿ ನಗುತ್ತ ನಿಂತಿಗ ಮೂರನೆಯ ಮನೆಗೆ ಬರಲು ನಾರಿ ಉದ್ಧವನ ಒಡಕೊಂಡು ತಾಯವನಾಡಿ ಸೋಲಿಸಿ ನಗುತ್ತ ನಿಂತಿಗ ಐದನೆಯ ಮನೆಗೆ ಬರಲು ಅಳುವ ಮಕ್ಕಳೆತ್ತಿಕೊಂಡು ಕಾಂತೇರ ಕರೆಯಂತೆ ತೊಟ್ಟಿಲ ತೂಗುತ್ತ ಕುದುರೆಯ ಕುಣಿಸುತ್ತ ಚತುರಂಗವಾಡುತ್ತ ಕರೆದು ಮಕ್ಕಳಿಗೆ ಅಸ್ತ್ರವಿದ್ಯೆ ಕಲಿಸುತ್ತ ಸ್ನಾನ ದಾನ ಮೌನ ಮಂತ್ರ ದೇವರ ಪೂಜೆ ಅಗ್ನಿಹೋತ್ರ ವಾರಿಗಿ ಸ್ತ್ರೀಯರ ಕೂಡೆ ಜಲ ಕ್ರೀಡೆಯ ಪುರಾಣ ವ್ಯಾಖ್ಯಾನಗಳನ್ನು ಹೇಳುತ್ತಾ ಕೇಳುತ್ತಾ ಮಾನ್ಯರ ಕರೆದು ಏಕಾಂತವಾಡುತ್ತ ಕನ್ಯಾದಾನ ಮಾಡುತ್ತಾ ಕನ್ನಡಿಯ ನೋಡುತ್ತಾ ಮಾನ್ಯರ ಕರೆದು ಏಕಾಂತವಾಡುತ್ತ ಬ್ರಹ್ಮ ಭೋಜನ ಮಾಡಿಸುತ್ತ ಕಂದ ವೀಳ್ಯ ಕೊಡುತ್ತಲೇ ವಂದಿಸಿ ಜನ್ಮ ಸಾಫಲ್ಯವೆನುತ್ತಲೇ ವಂದಿಸಿ ರಾಯರ ದಂಡಿಸಿ ಚೋರರ ವಂದಿಸಿ ಗುರುಗಳ ಅದಣ್ಣವ ನೆರೆಸಿ ಹೋದನು ಅಪಾರ ಮಹಿಮಾನೆಂದು ಪೊಗಳುತ್ತಾ ನಾರದ ಶ್ರೀವೇಣೆ ಕೊಂಡು ತೀವ್ರದಿಂದ ತೆರಳಿ ಹೋದನು ಯಮಲೋಕಗಳಿಗಾಗಿ ಬಂದ ನಾರದನು ಪಾಂಡುವನೇಕ ನರಕ ಭೋಗಿಸೋದು ಕಂಡ ನಾರದ ನೀನು ಕೇಳು ಧರ್ಮರಾಯಗೆ ಹೋಗಿ ಹೇಳು ಧರ್ಮರಾಜ ಸೂಯ ಯಾಗ ಮಾಡಿದ್ದಾರೆ ನಾ ಸ್ವರ್ಗಸ್ಥನಾಗುವೆ ನಾರದ ನೀನು ಕೇಳು ಎನ್ನ ಬಾಲರಿಗೆ ಹೋಗಿ ಹೇಳು ಧರ್ಮರಾಜ ಸೂಯ ಯಾಗ ಮಾಡಿದರೆ ನ ಸ್ವರ್ಗವಿರುವೆ ಅಂದ ಮಾತನು ಕೇಳಿ ಬಂದ ನಾರದ ಪಾಂಡುವನೇಕ ನರಕ ಭೋಗಿಸೋದು ಬಂದು ಹೇಳಿದ ರಥವನೇರಿ ಶ್ರೀಕೃಷ್ಣ ಶಕ್ರಪುರಕ್ಕೆ ತೆರಳಿದ ಧರ್ಮರು ಕಂಡು ನಮಸ್ಕಾರ ಮಾಡಲು ಕುಂತಿಯ ಚರಣಕ್ಕೆ ವೈಕುಂಠಪತಿ ಎರಗಿದ ಭೀಮ ತನ್ನ ಬಾಹುವಿಂದ ಲಿಂಗಿಸಿಕೊಂಡನು ಪಾರ್ಥ ಬಂಧು ದೇವರಿಗೆ ಪೊಡಮಟ್ಟು ಹರುಷದಿಂದ ನಕುಲ ಸಹದೇವರು ಬಂದು ಪೊಡವಂಟರು ಒಡನಡು ಬಳುಗುತ್ತಾ ಮುಡಿಧೂವು ಉದುರುತ್ತಾ ಅಣ್ಣನ ಪಾದಕ್ಕೆರಗಿ ಸ್ತೋತ್ರ ಮಾಡಲು ಒಡಮಟ್ಟ ತಂಗಿಯರ ಪಿಡಿದೆತ್ತಿ ತಕ್ಕೈಸಿ ಕಡೆ ಕಣ್ಣಿನಿಂದ ನೋಡಿ ಧೂಳ ಕೊಡುತ್ತಿದ್ದನು ನಾರದನ ಮಾತು ಧರ್ಮರಾಯ ಹೇಳುತ್ತಿದ್ದನು ನುಗುಳು ನಗೆಯಿಂದ ದೇವ ಕೇಳುತ್ತಿದ್ದನು ರಾಯನ ಮಾತಿಗೆ ದೇವ ಮಾತನಾಡಿದ ಮಗಧ ರಾಜ ಪ್ರಬಲನು ಯಜ್ಞ ಮಾಡಲಾಗದು ಭೀಮ ಅರ್ಜುನರ ಕಳುಹಿ ಜರೆಯ ಸುತನ ಮಡುಹಿದರೆ ರಾಜಸೂಯ ಯಾಗ ಪೂರ್ಣವಾಗೋದೆಂದನು ನಯನ ಮನವು ಹೋದರೆ ತನುವು ನಿಲ್ಲಲಾಪುದೇ ಘನ ಮಹಿಮ ಕೃಷ್ಣ ಯಜ್ಞ ಸಾಕು ಎಂದನು ರಾಯನ ಮಾತಿಗೆ ದೇವ ಮಾತನಾಡಿದ ಭೀಮ ಅರ್ಜುನರ ತಂದು ನಿನಗೆ ತೋರುವೆ ಕೃಷ್ಣನ ದೃಷ್ಟಿ ಮುಂದೆ ಕುಟ್ಟಿ ಹಾಕುವೇನು ಅವನ ಸೃಷ್ಟಿಪತಿ ಅಪ್ಪಣೆಯ ಪಾಲಿಸೆಂದನು ಅನುಜನಾಜ್ಞೆಯ ಕೊಟ್ಟು ಅನುವರ್ಧನನ ಮುಖವ ನೋಡಿ ಅವನ ಶಿರವನಳಿಯಲಿಕ್ಕೆ ಇವನ ಬಾಹು ಎಂದನು ದೇವರ ಕೂಡಿಕೊಂಡು ಆಲೋಚನೆಯ ಮಾಡಿ ದ್ವಿಜರ ವೇಷ ಧರಿಸಿ ಮಗಧ ದೇಶಕ್ಕೋದರು ಈಶ್ವರನ ಸೀಳುತ್ತಾ ಬೇರಿ ಚೂರ್ಣ ಮಾಡುತ್ತಾ ಭೀತಿ ಸೂರೆ ಮಾಡಿ ಗೋಡೆ ಒಡೆದು ಹೊಕ್ಕರು ಲಿಂಗಾಕಾರವಾದ ಪರ್ವತದ ಕೊಡೆ ಒಡೆದರು ವೈರಿ ಸಾಮರ್ಥ್ಯದಿಂದ ಬಂದು ನಿಂತರು ವೈರಿಯ ಧ್ವನಿಯ ಕೇಳಿ ಜರೆಯ ಸುತನು ನಡುಗಿದ ಏನು ಬೇಡುವೆ ಬೇಡು ಕೊಡುವೆನೆಂದನು ಶ್ರೀಹರಿ ಕೊಟ್ಟ ಐಶ್ವರ್ಯ ಪರಿಪೂರ್ಣವಾಗಿದೆ ಯುದ್ಧ ಭಿಕ್ಷೆ ಬೇಕೆಂದು ನುಡಿದ ಭೀಮನು ಇವನು ಗೋವಳನು ಪಾರ್ಥ ಸಣ್ಣವನು ಭೀಮನ ಕೊಡೆ ಯುದ್ಧ ಮಾಡುವೆನೆಂದನು